ನಂದಲ್ಲಿ ಮೈನ್ ಅಟ್ರಾಕ್ಷನ್ ಏನು ಅಂದರೆ ಗಾಡಿನೇ ನೋಡ್ತಾರೆ ಎಲ್ಲ. ಪ್ರೈಸಸ್ಸು ಜಾಸ್ತಿ ಹೇಳ್ಬಿಡ್ತಾರೆ, ಮತ್ತು ಗೊತ್ತಿರುತ್ತೆ ಅವ್ರಿಗೆ ನೀವು ಬಾರ್ಗೇನ್ ಮಾಡೇ ಮಾಡ್ತೀರಾ ಅಂತ, ಅದಕ್ಕೆ ಅವ್ರು ಜಾಸ್ತಿ ಹೇಳ್ತಾರೆ. ನಾನು ಯಾವುದೋ ಹೋಟೆಲ್ ರಿವ್ಯೂ ಓದ್ತಿದ್ದೆ, ಅದ್ರಲ್ಲಿ ಯಾರೋ ಒಬ್ಬ 1 ಸ್ಟಾರ್ ಕೊಟ್ಬಿಟ್ಟು ನಾನು ಚಡ್ಡಿನೇ ಒಣಗಿಲ್ಲ ಇಲ್ಲಿ ಅಂತ ಹಾಕ್ಬಿಟ್ಟು ಇವತ್ತು ಯಾಕೋ ವೆಹಿಕಲ್ಸ್ ಬೇಜಾನ್ ಕಾಣಿಸ್ತಾ ಇದೆ. ಓ ಶಟ್, ಪೊಲೀಸ್. ನಾ ಮೈಸೂರು போகணும் ஸ்ட்ரைட்டா அங்கே ஒரு ரோடு இருக்குது, அது க்ளோஸ் பண்ணிட்டு கேஏ விடமாட்டா. டெய்லி 2 ஆக்சிடென்ட் பார்க்கலாம், 2, 3, 4. எனக்கே கொஞ்சம் பயமாக தான் இருக்குது இன்னைக்கு இறங்கிருக்கு, ஏன்னா மழை ஜாஸ்தி. நீங்கள் வேறு எதுக்கு இது மாதிரி தமிழ்நாட்டில் பார்த்ததில்லை, இதை விட மோசமான இல்லைங்க. எனக்கு தெரிஞ்ச வரைக்கும் இதாங்க மோசமான ரோடுங்க, கொலகார ரோடுங்க இது. சொல்ல போனால் எம ரோடு இது, உயிர் வாங்க ரோடு, காவு வாங்க ரோடு. ಹಲೋ ಯುವರ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತಂ. ಲಾಸ್ಟ್ ವಿಡಿಯೋದಲ್ಲಿ ಊಟಿ ಸುತ್ತಾಡಿದ್ದೆ. ಇವತ್ತು ಲಾಸ್ಟ್ ಡೇ. ನಾನು ಡಿಸೈಡ್ ಮಾಡಿದ್ದೀನಿ ಮೈಸೂರಿಗೆ ಹೋಗೋಣ. ಮೈಸೂರಿಗೆ ಹೋಗಿ ಏನು ಪ್ಲ್ಯಾನ್ ಮಾಡೋದು ಅಂತ ಗೊತ್ತಿಲ್ಲ ಇನ್ನು ನನಗೆ. ಬಟ್ ಇಲ್ಲಿಂದ ಓಡಬೇಕು ಅಂತ ಗೊತ್ತಾಯ್ತು ನನಗೆ. ಹೋಗ್ತಾ ಇದ್ದೀನಿ, ಯಾಕಂದರೆ ಊಟಿಲೆಲ್ಲ ಇವತ್ತು ವೀಕೆಂಡು, ಇವತ್ತು ಫ್ಯಾಮಿಲೀಸ್ ಜಾಸ್ತಿ ಇರ್ತಾರೆ. ನಮಗೆ ಬೇಕಾಗಿರೋದೇನು, ನಾವು ಗಾಡೀಲಿ ಸುತ್ತಾಡಬೇಕು ಅಷ್ಟೇ. ಸೊ ಅದಕ್ಕೆ ಬಂಡೀಪುರ ಆದರೂ ನಾನು ಮೈಸೂರಿಗೆ ಹೋಗ್ತಾಯಿದ್ದೀನಿ. ಬಟ್ ಮನೆಗೆ ಹೋದರೂ ಹೋಗ್ತೀನಿ, ಹೇಳೋಕ್ಕಾಗಲ್ಲ. ಲಾಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲಿರೋದು ಅಂತ ಹೇಳಿದ್ದೆ ನಿಮಗೆ, ಊಟಿ ವೈಟ್ ಹೌಸ್ ಅಂತ. ನೋಡಿ, ಇದು ಹಿಂಗಿದೆ ರೂಮು, ಚಿಕ್ಕ ರೂಮು, ಒಂದು ಸಿಂಗಲ್ ಬೆಡ್ ಇದೆ ಸಿಂಗಲ್ ಪರ್ಸನ್ಗೆ. ಇಲ್ಲಿ ಮಿರರ್ ಇದೆ, ಇನ್ನೇನು ಇಲ್ಲ. ಇಲ್ಲಿ ಬರೀ ಒಂದು ಲೈಟ್ ಇದೆ, ಫ್ಯಾನ್ ಎಲ್ಲ ಇಲ್ಲಿ ಯೂಸ್ ಮಾಡಲ್ಲ, ಹೇಳ್ತೀನಿ ಯಾಕೆ ಅಂತ. ಇಲ್ಲಿ ಬಾತ್ರೂಮ್, ಗೀಝರ್ ಇದೆ ನನ್ನ ಪುಣ್ಯಕ್ಕೆ. ಇದು ಬಾತ್ರೂಮು, ಇಂಡಿಯನ್ ಟಾಯ್ಲೆಟು. ಗೀಝರ್ ಇರೋದು ಒಂದು ಅಡ್ವಾಂಟೇಜ್ ಆಯಿತು. ನಾನು ಬಾತ್ರೂಮ್ಗೆಲ್ಲ ಬರೀ ಹಾಟ್ ವಾಟರ್ ಯೂಸ್ ಮಾಡೋದು, ಇಲ್ಲೆಲ್ಲ ತಣ್ಣೀರೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಸಾವುಕಾರರು ಅಂತಲ್ಲ, ಅದು ಫ್ರೀಸ್ ಆಗ್ತಾ ಇರುತ್ತೆ ಹಂಗೆ, ಅದನ್ನೆಲ್ಲೆಲ್ಲ ಹಾಕೊಳ್ಳೋಕ್ಕಾಗಲ್ಲ ನೀರನ್ನ. ಇನ್ನೊಂದು ವ್ಯೂ ತೋರಿಸ್ತೀನಿ ನೋಡಿ ನಿಮಗೆ. ಇದು ವಿಂಡೋಯಿಂದ ವ್ಯೂ, ಸಿಟಿ ಫುಲ್ಲು ಕಾಣಿಸುತ್ತೆ ಇಲ್ಲಿಂದ. ನಾನು ಲಗೇಜೆಲ್ಲ ಪ್ಯಾಕ್ ಮಾಡಿದ್ದೀನಿ, ಈಗ ಹೋಗೋ ಟೈಮ್ ಆಯಿತು. ಇಲ್ಲಂತೂ 14 ಡಿಗ್ರೀಸ್ ನೈಟ್ ಇದ್ದಿದ್ದು, ಬಟ್ ಸ್ವಲ್ಪ ಜಾಸ್ತಿನೇ ಆಯಿತು. ಯೂಶ್ವಲಿ 12 ಡಿಗ್ರೀಸ್ 10 ಡಿಗ್ರೀಸ್ ಎಲ್ಲ ಇರುತ್ತೆ. ನೆಲದ ಮೇಲೆ ಕಾಲಿಡೋಕ್ಕಾಗಲ್ಲ, ಚಪ್ಪಲಿ ಇಟ್ಕೊಂಡೇ ಇಡಬೇಕು. ನೀರಿಗೆಲ್ಲ ಒಂಥರ ಫ್ರಿಡ್ಜಲ್ಲಿ ಇಟ್ಟಂಗೆ ಆಗ್ಬಿಟ್ಟಿರುತ್ತೆ ನೀರೆಲ್ಲ. ಅದು ನಾನು ಬಾಟ್ಲಿಗೆ ಹಾಕಿ ನೀರನ್ನ ಬಿಸಿನೀರು ಬಕೆಟಲ್ಲಿ ಬಿಟ್ಟು ಆ ಬಾಟ್ಲನ್ನ ಬಿಸಿನೀರಲ್ಲಿ ಹಾಕಿ ಏನೋ ಮಾಡಿ ಕುಡಿತಾ ಇದ್ದೀನಿ, ಯಾಕಂದರೆ ಬಾಯೆಲ್ಲ ಒಂಥರ ತುಂಬ ಕೋಲ್ಡ್ ಇದೆ ನೀರಿಲ್ಲಿ. ಇಂಡಿಯನ್ ಫ್ಲ್ಯಾಗ್, ಅದು ಯಾವುದೋ ಸ್ಟೇಡಿಯಂ ಅನಿಸುತ್ತೆ, ಲೈಟ್ಸ್ ಎಲ್ಲ ಇದೆ ಅಲ್ಲಿ, ಫ್ಲಡ್ ಲೈಟ್ಸು. ನಂದಲ್ಲಿ ಮೈನ್ ಅಟ್ರಾಕ್ಷನ್ ಏನು ಅಂದರೆ ಗಾಡಿನೇ ನೋಡ್ತಾರೆ ಎಲ್ಲ. ಆ ಎಕ್ಸಾಸ್ಟ್ ನೋಡಿದ ತಕ್ಷಣ ಫಸ್ಟ್ ಇಂಟರ್ಸೆಪ್ಟರ್ ಅಂತ ನೋಡ್ತಾರೆ. ಇಂಟರ್ಸೆಪ್ಟರ್ ಅಂತ ನೋಡಿದ ತಕ್ಷಣ ಲೆಫ್ಟ್ ಸೈಡ್ ಇರೋರಿಗೆ ಎಕ್ಸಾಸ್ಟ್ ಕಾಣಿಸಲ್ಲ, ಎಕ್ಸಾಸ್ಟ್ ಎಲ್ಲ ಐತೆ ಅಂತ ನೋಡ್ತಾರೆ. ಅದು ರೈಟ್ ಸೈಡ್ 2 ಗನ್ನದು ಬ್ಯಾರಲ್ ಥರ ಇರುತ್ತೆ. ನಗು ಬರಲಿಲ್ವಾ? ಪರವಾಗಿಲ್ಲ ಬಿಡಿ. ಸೌಂಡು ಚೆನ್ನಾಗಿದೆ ಕಂಪ್ಯಾರಿಟಿವ್ಲಿ ಎಲ್ಲ ಇದಕ್ಕೂ. ನಾನು ನೋಡ್ತಾ ಇರ್ತೀನಿ ಇಂಟರ್ಸೆಪ್ಟರ್ದು, GTದು ಎಲ್ಲ ಮಾಡಿಫೈಡ್ ಎಕ್ಸಾಸ್ಟ್ಗಳು. ಬಟ್ ನಮ್ಗೆ ಕಂಪೇರ್ ಮಾಡಿದ್ರೆ ವಿ ಆರ್ ಬೆಟರ್. ಥ್ಯಾಂಕ್ಸ್ ಟು ಸ್ಪೀಡ್ ಲ್ಯಾಬ್ಸ್, ನಮ್ಮದು ಡಿಸೈನ್ ಮಾಡಿದ್ದವ್ರೆ. ಇಲ್ಲಿ ಸಿಟಿಲೆಲ್ಲ ಬರೋಕ್ಕೆ ಬೇಜಾರಪ್ಪ, ಏನಾರು ತೊಗೋಬೇಕಂದ್ರೆ. ನೋಡಿ ಎಷ್ಟೊಂದು ಟ್ರಾಫಿಕ್ಕು. ಅದು ಸ್ಲೋ ಮೂವಿಂಗ್ ಟ್ರಾಫಿಕ್ಕು. ಏನಕ್ಕಂದ್ರೆ ಈ ಟೂರಿಸ್ಟ್ಗಳು ಬರ್ತಾರೆ, ಕಾರೆಲ್ಲ ರೋಡ್ ಸೈಡಲ್ಲೇ ಹಾಕ್ಬಿಟ್ಟು ಏನಂದರೆ ಶಾಪಿಂಗ್ ಮಾಡ್ತಾ ಇರ್ತಾರೆ, ಡ್ರೈವರ್ಗಳು ಇಟ್ಕೊಬಿಟ್ಟಿರ್ತಾರೆ. ನೋಡಿ ಅವ್ನು ಬಸ್ ಒಂದು ಸುಮ್ಮನೆ ನಿಂತವನೆ. ಜಾಗ ಆಯ್ತಲ್ಲೋ ಬೋಳಿ ಮಗನೆ. ಇಲ್ಲೊಂಥರ ವೆದರು ಅನ್ಪ್ರಿಡಿಕ್ಟಬಲ್ಲು. ನೋಡಿ 2 ನಿಮಿಷಕ್ಕೆ ಮುಂಚೆ ಬಿಸಿಲು ಬಂದಿತ್ತು, ಹಂಗೆ ನೋಡ್ತಾನೆ ಒಂಥರ ಕತ್ಲದಂಗೆ ಆಗ್ಬಿಡುತ್ತೆ. ಮತ್ತು ಡ್ರಿಸಲ್ ಬಂದ್ಬಿಡುತ್ತೆ, ಮತ್ತೆ ಸ್ಟಾಪ್ ಆಗಿ ಬಿಸಿಲು ಬಂದ್ಬಿಡುತ್ತೆ. ಕ್ರೇಜಿ ಗುರು. ಬಟ್ ಫುಲ್ ಮಳೆ ಅಂತೂ ಬರ್ತಾಯಿಲ್ಲ ಈ ಕಡೆ, ಬರೀ ಮಂಚು. ಸಂಜೆ ಆದರೆ ಮಳೆ ಇಲ್ಲ, ಇನ್ನೂ ಲೇಟ್ ಆಗುತ್ತೆ. ಯಾರಾದರೂ ಊಟಿ ಪ್ಲ್ಯಾನ್ ಮಾಡ್ತಿದ್ರೆ ಒಂದು ಸಜೆಷನ್ ಏನಂದರೆ, ಹೋಟೆಲ್ ಮೊದಲೇ ಬುಕ್ ಮಾಡ್ಕೊಬಿಡಿ. ಇಲ್ಲಿ ಬಂದು ನಾಯಿ ಪಾಡಾಗ್ಬಿಡುತ್ತೆ ನಿಜವಾಗ್ಲೂ.
ಪ್ರೈಸಸ್ಸು ಜಾಸ್ತಿ ಹೇಳ್ಬಿಡ್ತಾರೆ. ಮತ್ತು ಗೊತ್ತಿರುತ್ತೆ ಅವ್ರಿಗೆ ನೀವು ಬಾರ್ಗೇನ್ ಮಾಡೇ ಮಾಡ್ತೀರಾ ಅಂತ, ಅದಕ್ಕೆ ಅವ್ರು ಜಾಸ್ತಿ ಹೇಳ್ತಾರೆ. ಅಡ್ವಾನ್ಸ್ ಬುಕ್ಕಿಂಗ್ ಇದ್ದರೆ ಬೆಟರು. ಸಿಟಿಲಿ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಯಾಕಂದರೆ ನೋಡಿ ಸಿಟಿಲಿ ಹಿಂಗಿರುತ್ತೆ, ಅದು ನೇಚರೇ ಕಾಣಿಸಲ್ಲ. ನಾನು ಯಾವುದೋ ಹೋಟೆಲ್ ರಿವ್ಯೂ ಓದ್ತಿದ್ದೆ, ಅದ್ರಲ್ಲಿ ಯಾರೋ ಒಬ್ಬ 1 ಸ್ಟಾರ್ ಕೊಟ್ಬಿಟ್ಟು ನಾನು ಚಡ್ಡಿನೇ ಒಣಗಿಲ್ಲ ಇಲ್ಲಿ ಅಂತ ಹಾಕ್ಬಿಟ್ಟು ವೆದರು ಹಂಗೆ ಇದೆ, ನನ್ನ ಟವಲ್ಲು ಒಣಗಿಲ್ಲ, ಇನ್ನು 3 ಡೇಸಿಂದ ಹಂಗೇ ಇದೆ. ಹಾಂ ಬಾಬಾ, ಅಂತೂ ಇಂತೂ ಸಿಟಿಯಿಂದ ಆಚೆ ಬಂದಾಯಿತು. ಇದೆಲ್ಲ ನೋಡ್ತಿದ್ರೆ ಈ ಪ್ರೈಸಸ್ಸು, ಈ ನೇಚರು ಎಲ್ಲ ನನಗೆ ಈ ಕೂರ್ಗ್ ಹೋಗ್ಬೇಕಿತ್ತು ಅನಿಸ್ಬಿಟ್ಟಿದೆ. ಯಾಕಂದರೆ ಅಲ್ಲಿ ಪ್ರೈಸಸ್ ಕಂಪ್ಯಾರಿಟಿವ್ಲಿ ಕಡಿಮೆ, ವಿತ್ ಫುಡ್ಡು ಇರುತ್ತೆ ಅಲ್ಲಿ. ಬಟ್ 1200 1300 ಮಾಡಿಸ್ಕೋಬೋದು. ಹಂಗೆ ಪ್ಲೇಸಸ್ಸು ಅಷ್ಟೊಂದು ರಶ್ ಇರಲ್ಲ ವೀಕ್ ಡೇಸಲ್ಲಿ. ಇಲ್ಲಿ ವೀಕ್ ಡೇಸಲ್ಲೂ ಬರ್ತಾರೆ ಜನ. ಅವನು ಲಾಸ್ಟ್ ವಿಡಿಯೋದಲ್ಲಿ ಒಬ್ಬ ಬಿದ್ದನಲ್ಲ, ಅವನು ಇಲ್ಲೇ ಬಿದ್ದಿದ್ದು. ಇಲ್ಲಿ ಬರೀ ನೀರೇ ಇರೋದು ನೋಡಿ, ಇನ್ನೂ ನೀರೇ ಇದೆ. ಆ ಟೈರ್ ಗ್ರಿಪ್ ಇಲ್ಲ ಅಂದರೆ ಸ್ಕಿಡಾಗಿ ಬಿದ್ದೋಗ್ಬಿಡ್ತಾರೆ. ಅದು ಇವ್ರು ಹೀರೋಗಳ ಥರ ಬರ್ತಾರೆ, ಏನೋ ಕರ್ವಲ್ಲಿ ಬೆಂಡಾಗ್ಬಿಟ್ಟು ಮಾಡೋಣ ಅಂತ. ಅದು ಕ್ಲಾಸಿಕ್ ರಾಯಲ್ ಎನ್ಫೀಲ್ಡ್ ಎತ್ಕೊಂಡು. ನನಗೆ ಯಾಕೋ ಬ್ರೇಕ್ಫಾಸ್ಟ್ ಮಾಡೋ ಸೀನ್ಸ್ ಕಾಣಿಸ್ತಾ ಇಲ್ಲ. 3 ದಿನದಿಂದ ಬರೀ ಬ್ರಂಚ್ ಆಗಿಬಿಟ್ಟಿದೆ. ಸೊ ಲೆಟ್ಸ್ ಸ್ಕಿಪ್ ಬ್ರೇಕ್ಫಾಸ್ಟ್. ಈಗ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ. 36 ಹೇರ್ಪಿನ್ ಬೆಂಡ್ಸು. ನಾನು ಹತ್ತಿರೋದು ಬಂದು ಇನ್ನೊಂದು ವೀಡಿಯೋಲಿದೆ, ಯಾರು ಮಿಸ್ ಮಾಡೋದು ನೋಡಿ. ಈಗ ಇಳಿಯೋದು ನನಗೆ ಇರಿಟೇಷನ್ ಅಪ್ಪ. ಹತ್ತೋದಂದ್ರೆ ಬೇಜಾನ್ ಮಜಾ ಕೊಡುತ್ತೆ. ಒಂದು ಐಡಿಯಾ ಮಾಡೋಣ. ಈಗ ಗೋಪ್ರೋ ಬ್ಯಾಟ್ರಿ ಖಾಲಿ ಆಗಬಾರ್ದು ಅಂದರೆ ಒಂದು ಟ್ರಿಕ್ ಇದೆ, ಹೇಳ್ತೀನಿ ರೀ. ನೋಡಿ, ನಂದು ಮೊಬೈಲ್ ಹೋಲ್ಡ್ರಲ್ಲಿ ಕ್ವಿಕ್ ಚಾರ್ಜಿಂಗ್ ಇದೆ. ಅದನ್ನು ತೆಗೆದು ಗೋಪ್ರೋಗೆ ಹಾಕೋಬಿಟ್ಟಿದ್ದೀನಿ, ಬ್ಯಾಟ್ರಿ ತೆಗ್ದಿದ್ದೀನಿ. ಈಗ ಚಾರ್ಜ್ ಆಗ್ತಾ ಇದೆ. ಚಾರ್ಜ್ ಆಗ್ತಾಯಿಲ್ಲ, ರೆಕಾರ್ಡ್ ಆಗ್ತಾಯಿದೆ. ಎಷ್ಟು ಸಾಕು. ಘಾಟ್ ಸೆಕ್ಷನಲ್ಲೆಲ್ಲರೂ ಹೋದಾಗ ಗಾಡಿ ಹೆಂಗಿರು ನಿಲ್ಲಿಸಲ್ಲ. ಈಗ ಗಾಡಿ ಆಫ್ ಮಾಡಿದೆ ಅಂದ್ಕೊಳ್ಳಿ, ಅದು ರೆಕಾರ್ಡಿಂಗ್ ಸ್ಟಾಪ್ ಆಗಿಬಿಡುತ್ತೆ. ಇಟ್ ವಿಲ್ ಎಕ್ಸ್ಪೆಕ್ಟ್ ಅ ಬ್ಯಾಟ್ರಿ. ಸೊ ಈಗ ತಲೆನೋವೇ ಇಲ್ದಲೆ ಘಾಟ್ ಸೆಕ್ಷನ್ ಇಳಿಯೋದ. ಇವತ್ತಾಕೋ ವೆಹಿಕಲ್ಸ್ ಬೇಜಾನ್ ಕಾಣಿಸ್ತಾ ಇದೆ. ಓ, ಕಾರ್ಗಳು ಜಾಸ್ತಿ. ವೀಕೆಂಡ್ ಅಲ್ವಾ, ಇವತ್ತೇ ಜಾಸ್ತಿ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಾನು ಬಂದಿದ್ದು ನಿನ್ನೆ ಬೆಳಗ್ಗೆ. ಸೊ ಎಂಟಿ ಇತ್ತು, ಬರೀ ಫುಲ್ ಘಾಟ್ ಸೆಕ್ಷನ್ ನಾನು ಒಬ್ಬನೇ ಬಂದಂಗಿತ್ತು. ಅಯ್ಯಯ್ಯೋ, ಮರದೊಳಗಡೆ ಎಲ್ಲ ದುರ್ಕೊಬಿಟ್ಟವ್ರಲ್ಲಪ್ಪ. ಓ ಶೇಟ್, ಏನಕ್ಕೆ ಇಷ್ಟೊಂದು ಟ್ರಾಫಿಕ್ಕು? ಯಾವನೋ ಒಬ್ಬ ಎಲ್ಬೋರ್ಡು ತಿರ್ಸೋಕ್ಕಾಗ್ತಾರಲ್ಲ ಅವನಿಗೆ, ಅವನಿಂದ ಎಷ್ಟು ಜನ ವೆಯ್ಟ್ ಮಾಡಬೇಕು. ಹೊಡಿರಿ ಚಪ್ಪಾಳೆ, ಇದು ಇಂಡಿಯನ್ಸ್ ಅಂದ್ರೆ. ಶೆಟ್ ಪೊಲೀಸ್ ನೀನು ಕ್ಲೋಸ್ ಮಾಡೋರಾ? ಹಂಗ ಓಕೆ ಓಕೆ. ಆ್ಯಕ್ಚುಲಿ ಡೈವರ್ಷನ್ ಮಾಡಿದ್ದಾರೆ ಇಲ್ಲಿ. ಗುರು ಎಕ್ಸಾಸ್ಟ್ ನೋಡಿ ಹಾಕ್ಕೊಂಡವ್ರು ಮತ್ತೆ. ನೈಸ್. ಬೆಂಗಳೂರು ಪೊಲೀಸ್ ಆಗಿದ್ರೆ ಹಾಕೊಳ್ಳೋರು. ಐ ಏನಾಗಿದೆ ಎಕ್ಸಾಸ್ಟು ಗಂತರ ಐತೆ ಅಂತ. ತುಂಬ ದೂರ ಹೋಗ್ಬೇಕೀಗ.
ಅಲ್ಲಿ ರೂಟ್ ಚೇಂಜ್ ಮಾಡಿರೋದ್ರಿಂದ ಇದು ಗುಂಡ್ಲೂರು ಕಡೆ ಹೋಗುತ್ತೆ. ಗುಂಡ್ಲೂರು ಹೆಂಗಂದ್ರೆ ಹಿಂಗೆ ಹೋಗಿ ಹಿಂಗೆ ಮತ್ತೆ ಮೈಸೂರಿಗೆ ಹಿಂಗೆ ಬರಬೇಕು. ಇದಾದರೆ ಸ್ಟ್ರೈಟಾಗಿ ಹಿಂಗೆ ಹೋಗ್ಬಿಡ್ಬೋದಿತ್ತು ಘಾಟ್ ಸೆಕ್ಷನಲ್ಲಿ. ಬಟ್ ನೋಡೋಣ, ಇಲ್ಲಿ ಎಲ್ಲಾದರೂ ಎಲ್ಲೂ ದಾರಿನೇ ಇಲ್ಲಪ್ಪ ಇಲ್ಲಿ. ಇದು ಆ್ಯಕ್ಚುಲಿ ಪೈನ್ ಫಾರೆಸ್ಟ್ ಅಂತ. ಇಲ್ಲಿ ಪೈನ್ ಟ್ರೀಸ್ ಎಲ್ಲ ಒಂದೇ ಕಡೆ ಇದೆ. ಅದಕ್ಕೆ ಫೋಟೋ ತೆಗೆಸ್ಕೊಳ್ಳೋಕೆಲ್ಲ ಎಷ್ಟು ಜನ ಬರ್ತಾರೆ. ಫೋಟೋ ಅಂತನೆಲ್ಲ ಇದೆಲ್ಲ ಗೌರ್ಮೆಂಟ್ ಟೇಕ್ ಓವರ್ ಮಾಡಿಬಿಟ್ಟಿದೆ ಈ ಟೂರಿಸ್ಟ್ ಪ್ಲೇಸಸ್ನೆಲ್ಲ. ಅದಕ್ಕೊಂದು ಶಾಪಿಂಗ್ ಕಾಂಪ್ಲೆಕ್ಸ್ ಮಾಡಿರ್ತಾರೆ, ಅಲ್ಲಿ ತಿನ್ನೋಕೆ ಏನೋ ಇಟ್ಟಿರ್ತಾರೆ. மைசூர் போகணும் ஸ்ட்ரைட்டா. அங்கே ஒரு ரோடு இருக்குது, அது க்ளோஸ் பண்ணிட்டு கேஏ விடமாட்டா. ஒன் வேயா? இங்கே போகணுண்ணா. எவ்வளோ தூரம் இருக்கா இங்கே? மைசூரு 150 கிலோமீட்டர். 150 50 கிலோமீட்டர் கம்மி. 19 140 கிலோமீட்டர். ஓகே. 140 கிலோமீட்டர் மைசூர். சரி அண்ணா, தேங்க்ஸ். ஒரு 20 மீட்டர் கம்மியாக இருக்கும். ஆமாம் ಓಕೆ. ಆ್ಯಕ್ಚುಲಿ ಅಲ್ಲಿ KA ಗಾಡಿಗಳನ್ನ ಬಿಡಲ್ವಂತೆ, ಅದು ಒನ್ ವೇ ಅಂತಾರೆ. ಬಟ್ TN ಗಾಡಿಗಳು ಬಿಡ್ಬೋದಾ? ಇದು ಎಷ್ಟೋ ಕಿಲೋಮೀಟ್ರ್ ಹೇಳಿದ್ರಪ್ಪ ಇಲ್ಲಿ, ನನಗೆ ಗೊತ್ತಾಗಿಲ್ಲ. 150 ಅಂತ ಏನೋ ಹೇಳಿದ್ರು. 119 ಇಲ್ಲ, ಅಷ್ಟು ಕಮ್ಮಿ ಇರೋಕ್ಕಿಲ್ಲ. ஓகே, எனிவேஸ் ಒಂದು ಹೊಸ ರೂಟಲ್ಲಿ ಹೋಗೋಣ. டெய்லி 2 ஆக்சிடென்ட் பார்க்கலாம், 2 3 4. எனக்கே கொஞ்சம் பயமாக தான் இருக்குது இன்றைக்கி இறங்கிருக்கு. ஏன்னா மழை ஜாஸ்தி. நீங்கள் வேறு எதுக்கு இது மாதிரி தமிழ்நாட்டில் பார்த்ததில்லை, இதை விட மோசமான இல்லைங்க. எனக்கு தெரிஞ்ச வரைக்கும் இதாங்க மோசமான ரோடுங்க, கொலகார ரோடுங்க இது. சொல்ல போனால் யம ரோடு இது, உயிர் வாங்குற காவு வாங்குற ரோடு. வண்டி நிப்பாட்டி நீட்டாக செக் பண்ணிவிட்டு TN 40 லைசன்ஸ் இருக்கா அலோட் பண்ணுவோம். வேறு எந்த வண்டி வந்தாலும் அலோட் பண்ண மாட்டோம். அவரே ஒரு 400க்கு மேலே இருக்கும், என்னோடது ஒரு 400 கேஸ்க்கு மேலே இருக்கும். கடந்த 2010 இவ்வளோ கேஸ் நாங்களே அட்டன் பண்ணியிருக்கோம். வண்டி அடிச்சு அப்படியே கவுந்துனது. மேலேருந்து வந்த வண்டி ஸ்பீடு பிரேக் நிற்காம ஸ்பீட் ஆகுது தெரியுங்களா? அடிச்ச உடனே அப்படியே வண்டி ட்விஸ்ட் ஆகி கவுத்து. இது பூரா இங்கே பாருங்க உடஞ்சு கிடக்கு. வண்டி அடிச்சது, அது பூரா வண்டி அடிக்கிறது தான். டெம்போ டிராவலர் விழுந்து அந்த பொண்ணு இறந்தது. பொண்ணு ஸ்பாட் அவுட்டிங்க. இந்த தடுப்பெல்லாம் உடஞ்சு இதில் வண்டி பார்த்துங்க, அது வந்து சைலண்டாக எடுத்துருக்காங்க வண்டி. இதுல இருந்து கார் அப்படியே ஜம்ப் ஆகி கீழே போயிடுச்சு. இந்த பள்ளத்தில் தான் அந்த வாகனம் அப்படிங்கிறது கவிழ்ந்து கிட்டத்தட்ட ஒரு 48 மணி நேரத்துக்கு அப்புறம் அந்த ஒரு வாடை, அந்த ஒரு பிணத்தோட வாடையெல்லாம் வந்து அதுக்கப்புறம் கண்டுபிடிச்சிருக்காங்க. இந்த விபத்துக்கு அப்புறம் தான் இந்த கல்லட்டி சாலையை கொடுக்குறது நிறைய செய்திகளில் பேசப்படுது. அந்த கார் போகுது இல்லைங்களா, அங்கேருந்து நேராக வந்துச்சு வண்டி. பிரேக்கு பிடிக்காம நேராக இதில் விட்டுட்டாரு. அப்படியே வண்டி என்ன ஆயிடுச்சு, பறந்து போய் கீழே அங்கே போய் அந்த மரத்துக்கு அந்த பக்கம் போய் விழுந்துருக்கு. 7 பேர் அதில் இருந்தாங்க. 5 பேர் ஸ்பாட்டு, 2 பேர் உயிரோடு இருந்தாங்க.